ಪಾಸ್ಕಾ ಕಾಲದ 7ನೆಯ ಸೋಮವಾರ. ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಅಪೊಲ್ಲೋಸನು ಕೊರಿಂಥದಲ್ಲಿ ಇದ್ದಾಗ ಪೌಲನು ಮೇಲ್ನಾಡಿನ ಪ್ರಾಂತ್ಯದ ಮಾರ್ಗವಾಗಿ ಎಫೆಸಕ್ಕೆ ಬಂದನು. ಅಲ್ಲಿ ಕೆಲವು ಮಂದಿ ಶಿಷ್ಯರನ್ನು ಕಂಡು, ನೀವು ವಿಶ್ವಾಸಿಸಿದಾಗ ಪವಿತ್ರಾತ್ಮ ಅವರನ್ನು ಪಡೆದಿರೋ ಎಂದು ಕೇಳಿದನು. ಅದಕ್ಕೆ ಅವರು, ಪವಿತ್ರಾತ್ಮ ಎಂಬುವರು ಇದ್ದಾರೆಂದು ನಾವು ಕೇಳಿಯೇ ಇಲ್ಲ ಎಂದು ಉತ್ತರಿಸಿದರು. ಹಾಗಾದರೆ ನೀವು ಯಾವ ಸ್ನಾನದೀಕ್ಷೆಯನ್ನು ಪಡೆದಿರಿ ಎಂದು ಪೌಲನು ಕೇಳಲು, ನಾವು ಯೌವಾನನ ಸ್ನಾನದೀಕ್ಷೆಯನ್ನು ಪಡೆದೆವು ಎಂದರು. ಆಗ ಪೌಲನು, ಯಾರು ತಮ್ಮ ಪಾಪದಿಂದ ವಿಮುಖರಾಗಿ ದೇವರಿಗೆ ಅಭಿಮುಖರಾಗುತ್ತಿದ್ದಾರೋ ಅಂಥವರಿಗೆ ಯೌವಾನನು ಸ್ನಾನದೀಕ್ಷೆ ಕೊಡುತ್ತಿದ್ದನು. ಆದರೆ ಆ ಯೌವಾನನೇ ನನ್ನ ಬಳಿಕ ಬರುವಾತನಲ್ಲಿ ವಿಶ್ವಾಸವಿಡಿ, ಅವರೇ ಯೇಸು ಎಂದು ಇಸ್ರಾಯೇಲರಿಗೆ ಬೋಧಿಸಿದನು ಎಂದನು. ಇದನ್ನು ಕೇಳಿದಾಗ ಅವರು ಪ್ರಭು ಯೇಸುವಿನ ನಾಮದಲ್ಲಿ ದೀಕ್ಷಾಸ್ನಾನವನ್ನು ಪಡೆದರು. ಪೌಲನು ಅವರ ಮೇಲೆ ಹಸ್ತನಿಕ್ಷೇಪ ಮಾಡಲು ಪವಿತ್ರಾತ್ಮ ಅವರ ಮೇಲೆ ಬಂದರು. ಆಗ ಅವರೆಲ್ಲರೂ ನಾನಾ ಭಾಷೆಗಳನ್ನು ಮಾತನಾಡುತ್ತಾ ಪ್ರವಾದಿಸಿದರು. ಇವರು ಸುಮಾರು 12 ಮಂದಿ ಇದ್ದಿರಬಹುದು. ಅನಂತರ 3 ತಿಂಗಳ ಕಾಲ ಪೌಲನು ಪ್ರಾರ್ಥನಾ ಮಂದಿರಕ್ಕೆ ಹೋಗಿ ಧೈರ್ಯದಿಂದ ಮಾತನಾಡಿದನು. ದೇವರ ಸಾಮ್ರಾಜ್ಯದ ಬಗ್ಗೆ ಅಲ್ಲಿದ್ದವರೊಡನೆ ಚರ್ಚಿಸುತ್ತಾ ಅವರನ್ನು ವಿಶ್ವಾಸಿಗಳನ್ನಾಗಿಸಲು ಪ್ರಯತ್ನಿಸಿದನು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು. ಆತನ ವಿರೋಧಿಗಳನ್ನು ಊದಿಬಿಡು ದೇವ. ತೇಲಿ ಹೋಗಲಿ ಹೊಗೆಯಂತೆ, ಕರಗಿ ಹೋಗಲಿ ನಿನ್ನೆದುರಿಗೆ ಅಗ್ನಿ ಮುಟ್ಟಿದ ಮೇಣದಂತೆ. ಶ್ಲೋಕ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು. ಸಜ್ಜನರಾದರೋ ಸಂತೋಷಿಸಲಿ, ದೇವರ ಮುಂದೆ ಆನಂದಿಸಲಿ, ಆತುಳ ಹರ್ಷಾನಂದಗೊಳ್ಳಲಿ. ಶ್ಲೋಕ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು. ಗಾಯನ ಮಾಡಿರಿ ದೇವನಿಗೆ, ಕೊಂಡಾಡಿರಿ ಆತನ ನಾಮವನ್ನು. ಮೇಘಾರೂಢನಾಗಿ ಬರುವವಗೆ ಸಿದ್ಧ ಮಾಡಿರಿ ರಾಜಮಾರ್ಗವನ್ನು. ಶ್ಲೋಕ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು. ದಿವ್ಯಧಾಮದಲ್ಲಿಹ ಆ ದೇವ ತಬ್ಬಲಿಗೆ ತಂದೆ, ವಿಧವೆಗೆ ಆಶ್ರಯ ನೀಡುವನು. ಮಡದಿ ಮಕ್ಕಳನ್ನು ಒಂಟಿಗನಾಗಿ ಬಿಡುಗಡೆಯ ಭಾಗ್ಯವನ್ನು ನೊಂದ ಬಂದಿಗಳಿಗೆ. ಶ್ಲೋಕ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ನಾನು ಪಿತನಿಂದಲೇ ಹೊರಟು ಈ ಲೋಕಕ್ಕೆ ಬಂದಿರುತ್ತೇನೆ. ಈಗ ಈ ಲೋಕವನ್ನು ಬಿಟ್ಟು ಪಿತನಲ್ಲಿಗೆ ಹೋಗುತ್ತಿದ್ದೇನೆ. ಅಲ್ಲೆಲೂಯ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಶಿಷ್ಯರು ಯೇಸುವಿಗೆ, ಈಗ ನೀವು ಸಾಮರ್ಥ್ಯಗಳನ್ನು ಬಳಸದೆ ಸ್ಪಷ್ಟವಾಗಿ ಮಾತನಾಡುತ್ತಿದ್ದೀರಿ. ನೀವು ಎಲ್ಲವನ್ನು ಬಲ್ಲವರು. ಪ್ರಶ್ನೆಗಳಿಗಾಗಿ ನೀವು ಕಾಯಬೇಕಿಲ್ಲ ಎಂದು ನಮಗೀಗ ತಿಳಿಯಿತು. ಆದುದರಿಂದ ನೀವು ದೇವರಿಂದ ಬಂದವರೆಂದು ನಾವು ವಿಶ್ವಾಸಿಸುತ್ತೇವೆ ಎಂದರು. ಆಗ ಯೇಸು, ಈಗ ನೀವು ವಿಶ್ವಾಸಿಸುತ್ತೀರೋ? ನೀವೆಲ್ಲರೂ ನನ್ನನ್ನು ಒಬ್ಬಂಟಿಗನಾಗಿ ಬಿಟ್ಟು ನಿಮ್ಮ ನಿಮ್ಮ ಮನೆಗೆ ಚದರಿ ಹೋಗುವ ಕಾಲವು ಬರುತ್ತದೆ. ಈಗಾಗಲೇ ಬಂದಿದೆ. ಆದರೆ ಪಿತನು ನನ್ನೊಡನೆ ಇರುವುದರಿಂದ ನಾನು ಒಬ್ಬಂಟಿಗನಲ್ಲ. ನಿಮಗೆ ನನ್ನಲ್ಲಿ ಶಾಂತಿ ಸಮಾಧಾನ ಲಭಿಸಲೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಕಷ್ಟ ಸಂಕಷ್ಟಗಳು ತಪ್ಪಿದ್ದಲ್ಲ. ಆದರೆ ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಪರಿಪಾಲಕ ಪರಿಶುದ್ಧ ದೇವ ಯೇಸು ರಾಜ ಪರಮೋನ್ನತ ಪರಿಪಾಲಕ ಪರಿಶುದ್ಧ ದೇವ ಯೇಸು ರಾಜ ಸ್ತುತಿಗೀತೆಯನ್ನು ಹಾಡುವೆ ನಾನು ಅತಿ ಸುಂದರ ನನ್ನ ಯೇಸುದೇವಾ ಸ್ತುತಿಗೀತೆಯನ್ನು ಹಾಡುವೆ ನಾನು ಅತಿ ಸುಂದರ ನನ್ನ ಯೇಸುದೇವಾ ಅತಿ ಸುಂದರ ನನ್ನ ಯೇಸುದೇವಾ ಪರಮೋನ್ನತ ಪರಿಪಾಲಕ ಪರಿಶುದ್ಧ ದೇವ ಯೇಸು ರಾಜ ಪ್ರೀತಿಯನೆಂದು ಅರಿಯದ ಜನಕ್ಕೆ ಪ್ರೀತಿಯ ತೋರಿಸಿ ಬಲಿಯದೆ ಪ್ರೀತಿಯನೆಂದು ಅರಿಯದ ಜನಕ್ಕೆ ಪ್ರೀತಿಯ ತೋರಿಸಿ ಬಲಿಯದೆ ಪ್ರೀತಿಯಲ್ಲಿ ನಿನ್ನ ಕಂಡೆನು ನಾನು ಪ್ರೀತಿಯ ಕಂಡೆನು ಶಿಲುಬೆಯಲಿ ಪರಮೋನ್ನತ ಪರಿಪಾಲಕ ಪರಿಶುದ್ಧ ದೇವ ಯೇಸು ರಾಜ
ಹಲ್ಲೆಲೂಯಾ ಹಲ್ಲೆಲೂಯಾ ನೀನೇ ನನ್ನ ಜೀವ ಹಲ್ಲೆಲೂಯಾ ಹಲ್ಲೆಲೂಯಾ ನನ್ನ ಪ್ರಾಣ ಯೇಸುವೇ ಹಲ್ಲೆಲೂಯಾ ಹಲ್ಲೆಲೂಯಾ ನಿನ್ನಲ್ಲೇ ನಂಬಿಕೆ ನೀ ಇದ್ದರೆ ಸಾಕು ನನಗೆ ಬೇರೆ ಏನು ಬೇಡಯ್ಯ ನಿನ್ನ ಪ್ರೀತಿ ಸಾಕು ನನಗೆ ಜೀವನ ತುಂಬಯ್ಯ ನಿನ್ನ ನಾಮ ಹಾಡುವೆನು ನಿನ್ನಲ್ಲೇ ಬದುಕುವೆನು ನಿನ್ನ ಸನ್ನಿಧಿಯಲ್ಲಿ ದೇವ ನನ್ನ ಹೃದಯ ಶಾಂತಿಯೇ ಹಲ್ಲೆಲೂಯಾ ಹಲ್ಲೆಲೂಯಾ ಯೇಸುವೇ ನನ್ನ ದೇವ ಹಲ್ಲೆಲೂಯಾ ಹಲ್ಲೆಲೂಯಾ ನೀನೇ ನನ್ನ ಜೀವ ನನ್ನ ದುಃಖದ ಹೊತ್ತಿನಲ್ಲಿ ನೀನೇ ನನಗೆ ಬೆಳಕು ನನ್ನ ಒಂಟಿತನದಲ್ಲೂ ನೀನೇ ನನ್ನ ಸ್ನೇಹಿತ ನಿನ್ನ ಪ್ರೀತಿ ಮಧುರವೇ ಸಿಹಿಜೇನಿಗಿಂತಲೂ ನಿನ್ನ ಕರುಣೆ ಸಾಕಯ್ಯ ನನ್ನ ಬದುಕಿನ ದೀಪವೇ ಯೇಸುವೇ ನನ್ನ ಆಶ್ರಯ ಯೇಸುವೇ ನನ್ನ ಶಕ್ತಿ ಯೇಸುವೇ ನನ್ನ ಪ್ರೀತಿ ನಿನ್ನಲ್ಲೇ ನನ್ನ ಜೀವನ ಹಲ್ಲೆಲೂಯಾ ಹಲ್ಲೆಲೂಯಾ ಯೇಸುವೇ ನನ್ನ ದೇವ ಹಲ್ಲೆಲೂಯಾ ಹಲ್ಲೆಲೂಯಾ ನೀನೇ ನನ್ನ ಜೀವ ಹಲ್ಲೆಲೂಯಾ
ಶಬ್ದ ನೀ ಕೇಳುವೆಯ ಯೇಸುವೆ. ನಾನೇ ನನಗೆ ಅಪರಿಚಿತನಾದ ಈ ರಾತ್ರಿ ಮಧ್ಯೆ ಎಲ್ಲರೂ ಹೋದ ದಾರಿಯಲ್ಲಿ ಧೂಳಾಗಿ ನಿಂತಿರುವೆ. ನೀ ಮಾತ್ರ ಬಾರದ ಹೆಜ್ಜೆಯಾಗಿ ನನ್ನನ್ನು ಮುಟ್ಟುವೆಯ. ಹತ್ತಿರದವರ ನಗು ಕಣ್ಣುಗಳಿಗೆ ತಗುಲಲಿಲ್ಲ. ಅದರೊಳಗಿದ್ದ ನೆರಳು ಹೃದಯವನ್ನು ಕಚ್ಚಿತು. ಮಾತುಗಳು ಮೃದುವಾಗಿದ್ದವು, ಅರ್ಥಗಳು ಕಲ್ಲಾಗಿದ್ದವು. ನನ್ನ ನಂಬಿಕೆ ಮೌನದಲ್ಲಿ ಮುರಿದು ಬಿದ್ದಿತು. ಗೋಡೆಗಳು ನನ್ನ ಉಸಿರನ್ನು ಹಿಂದಿರುಗಿಸುತ್ತಿವೆ. ನನ್ನ ಹೆಸರು ಕಿವಿಗಳಿಗೆ ಬಿದ್ದಾಗ ನೋವಾಗುತ್ತಿದೆ. ನಾನು ತಪ್ಪೇನು ಮಾಡದ ದಾರಿಯಲ್ಲೇ ನಿಂತಿದ್ದೇನೆ. ಆದರೂ ಎಲ್ಲ ಆರೋಪಗಳು ನನ್ನ ಮೇಲೆ ಬೀಳುತ್ತಿವೆ. ನನ್ನೊಳಗೆ ಮುರಿದ ಶಬ್ದ ನೀ ಕೇಳುವೆಯ ಯೇಸುವೆ. ನೀ ಬಂದು ಮೌನದೊಳಗೆ ಸ್ವರವಾಗುವೆಯ. ನನ್ನ ಜೊತೆಗೆ ನಡೆದ ಕಾಲವೇ ಪ್ರಶ್ನೆಯಾಗಿ ಬಿಟ್ಟಿತು. ನಂಬಿಕೆಯ ಕೈಗಳು ನಿಧಾನವಾಗಿ ಜಾರಿ ಬಿಟ್ಟವು. ದ್ರೋಹದ ತಂಪು ರಾತ್ರಿಯಂತೆ ಹರಡಿತು. ನನ್ನ ಒಳಗಿನ ಬೆಳಕು ನಿಧಾನವಾಗಿ ಯಾರಿತು. ನಾನು ಹೇಳದ ಕಣ್ಣೀರು ನೆಲದಲ್ಲಿ ಕರಗುತ್ತಿದೆ. ನಾನು ಮರೆ ಮಾಡಿದ ನೋವು ಶಬ್ದವಾಗುತ್ತಿದೆ. ಅದರ ನಡುವೆ ನಿನ್ನ ಹೆಸರನ್ನು ಹಿಡಿದು ನಿಂತಿರುವೆ. ಒಡೆಯುವ ಮುನ್ನ ನಿನ್ನ ಕಣ್ಣು ನನ್ನನ್ನು ಹುಡುಕಲಿ. ನನ್ನೊಳಗೆ ನಾನೇ ಕಳೆದು ಹೋದಾಗ ನೀ ಹುಡುಕಿದ ಒಬ್ಬನಾಗಿದ್ದೆ. ನನ್ನ ಶಬ್ದ ಸತ್ತ ಕ್ಷಣದಲ್ಲೂ ನೀ ಉಸಿರಾಗಿ ಉಳಿದವನು. ನನ್ನೊಳಗೆ ಮುರಿದ ಶಬ್ದ ನೀ ಕೇಳಿದೆಯೇ ಯೇಸುವೆ. ನಿನ್ನ ಮೌನವೇ ನನ್ನ ಉತ್ತರವಾಗುತ್ತಿದೆ. ಎಲ್ಲವೂ ಕುಸಿದ ಈ ಹೃದಯದ ಮಧ್ಯೆ ನೀ ಮಾತ್ರ ಉಳಿದ